ಹೆಲೋ ಹಾಯ್ ಫ್ರೆಂಡ್ಸ್, ಬನ್ನಿ ವಾಷಿಂಗ್ ಮಿಷಿನನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನೋಡಿ, ವಾರಂಟಿ 10 ಇಯರಿಂದು ನಮ್ಮದು ಸ್ಯಾಮ್ಸಂಗು ಟಾಪ್ ಲೋಡು 7+1 kg 8 kgದು. ಬನ್ನಿ ವಾಷಿಂಗ್ ಮಿಷಿನ್ ಸ್ವಿಚ್ ಹಾಕಿದ್ವಾ, ಪವರ್ ಆನ್ ಮಾಡಿದ್ವಾ, ಹೇಗೆ ಆನ್ ಮಾಡೋದಂತ ತೋರಿಸ್ತೀನಿ. ಪವರ್ ಆನ್ ಮಾಡಿದ್ಮೇಲೆ 5 ಲೆವೆಲ್ ತನಕ ನೀರು ಇಟ್ಕೊಳ್ಳೋದು ಆಪ್ಷನ್ ಇರುತ್ತೆ. ನಮ್ಮ ಬಟ್ಟೆಗೆ ತಕ್ಕ ಹಾಗೆ ಆಟೋಮೆಟಿಕ್ಕಾಗಿ ಅದೇ ತೊಗೊಂಬಿಡುತ್ತೆ. ನೋಡಿ, ಬಟ್ಟೆ ಹಾಕಿದ ಮೇಲೆ ನಾವು ಅದರಲ್ಲೇ ನೆನೆಸ್ಬೋದು ಬಟ್ಟೆನ. ಹೇಗೆ ಅಂದರೆ ರಿನ್ಸಿಗೆ ಹಾಕಿದ್ರೆ ಬಟ್ಟೆ ಹಾಕಿ ಸೊಪ್ಪಿನ ಪುಡಿ ಹಾಕಿ ರಿನ್ಸಿಗೆ ಹಾಕಿಬಿಟ್ರೆ ಕ್ವಿಕ್ ವಾಷಿಗೆ ಇಟ್ಕೊಂಡು ಅಲ್ಲೇ ಬಟ್ಟೆ ನೆಂದ್ಕೊಳ್ಳುತ್ತೆ. ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಆಡಿಸ್ಬಿಟ್ರೆ ಬಟ್ಟೆಗಳು ನೆನೆಯುತ್ತೆ. ಅದಾದಮೇಲೆ ಬೆಳಗ್ಗೆ ನೆನೆಸಿದ್ರೆ ಸಂಜೆ ನಾವು ವಾಶ್ ಮಾಡ್ಕೊಂಬಿಡ್ಬೋದು ಬಟ್ಟೆನ. ಅದರಲ್ಲೇ ಇರುತ್ತೆ. ಮತ್ತು ಬಕೆಟಲ್ಲಿ ನೆನೆಸು ಎತ್ತು ಹಾಕು ಅನ್ನೋ ಅವಶ್ಯಕತೆ ಇರಲ್ಲ. ಈ ರೀತಿ ನೆನೆಸ್ಕೊಳ್ಳುತ್ತೆ ಬಟ್ಟೆ ಇಲ್ಲ, ನಾನು ಹಾಗೆ ತೋರಿಸಿದ್ದು. ಬನ್ನಿ ಈಗ ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡ್ಕೊಂಬರೋಣ. ಸ್ಕ್ರೂ ಡ್ರೈವರ್ ಬೇಕು, ಪೇಂಟಿಂಗ್ ಬ್ರಷ್ ಬೇಕು, ಹಲ್ಲುಜ್ಜೋ ಬ್ರಷ್ ಬೇಕು, ಪಾತ್ರೆ ತೊಳೆ ಬ್ರಷ್ ಬೇಕು. ತುಂಬ ದಿವಸ ವಾಶ್ ಮಾಡಿಲ್ಲ ಅಂತಂದರೆ ನೋಡಿ, ಇದು ಈ ಸೈಡಿಗೆ ಈ ರೀತಿ ನೀರು ಹೋಗೋದಕ್ಕೆ ಆಪ್ಷನ್ ಇರುತ್ತೆ. ಅದನ್ನು ಪ್ರೆಸ್ ಮಾಡಿ ಈ ರೀತಿಯಾಗಿ ತೆಗಿಬೇಕು. ಪ್ರೆಸ್ ಮಾಡಿ ಹಿಂಗೆ ತೆಗೆದಾಗ ಹೊರಗಡೆ ಬರುತ್ತೆ. ಅದರೊಳಗಡೆ ಬಟ್ಟೆ ಗುಂಜು ಎಲ್ಲ ಏನು ಗಲೀಜಿರುತ್ತೆ, ಬಟ್ಟೆದೆಲ್ಲ ಧೂಳು ಎಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ. ಈಗ ಬೆಡ್ಶೀಟ್ ಹಾಕಿದರೆ ಅದ್ರ ಗುಂಜುಗಳು, ಮ್ಯಾಟ್ ಹಾಕಿದರೆ ಅದ್ರ ಗುಂಜು ಎಲ್ಲ ಸೇರ್ಕೊಂಡಿರುತ್ತೆ, ಬಟ್ಟೆದೇ ಇರುತ್ತೆ. ಪ್ರತಿದಿನ ಅದನ್ನು ಕ್ಲೀನ್ ಮಾಡಬೇಕು. ಅಲ್ಲೂ ಸಹ ಕೊಳೆ ಕೂತಿರುತ್ತೆ, ಅದನ್ನು ಹಲ್ಲುಜ್ಜೋ ಬ್ರಷಲ್ಲಿ ಕ್ಲೀನ್ ಮಾಡ್ಕೋಬೇಕು. ಪಕ್ಕದಲ್ಲಿ ಹೇಗೋ ಒಂದು ಸಿಂಕ್ ಇರುತ್ತೆ, ಇಲ್ಲ ಹೊರಗಡೆ ಹೋಗಿ ಅದನ್ನು ತೊಗೊಂಡೋಗಿ ಹಲ್ಲುಜ್ಜೋ ಬ್ರಷಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಈಗ ಅದನ್ನು ಲಾಕ್ ಮಾಡಿದ್ರು ಹಿಂಗಿಟ್ಟು ಅದಕ್ಕೆ ನೀಟಾಗಿ ಕೂರಿಸಿದ್ರೆ ಟಕ್ ಅಂತ ಸೌಂಡ್ ಬರುತ್ತೆ. ಟಕ್ ಅಂತ ನೀಟಾಗಿ ಕೂರಿಸ್ಬಿಟ್ರೆ ಆಯಿತು. ಈಗ ನೋಡಿ, ಒಳಗಡೆ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು, ಕೆಳಗಡೆ ಓಪನ್ ಮಾಡಿ ಅಂತ ತೋರಿಸ್ತೀನಿ. ಅಲ್ಲೊಂದು ಪಾಯಿಂಟ್ ಇರುತ್ತೆ, ಅಲ್ಲಿಗೆ ಸ್ಕ್ರೂ ಡ್ರೈವರ್ ಹಾಕಿ ಹಿಂಗೆ ನೀಟಾಗಿ ಎತ್ತಿ. ತುಂಬ ದಿವಸ ಆದರೂ ಚಿಂತೆ ಇಲ್ಲ, ಟಕ್ ಅಂತ ಹಿಂಗೆ ಓಪನ್ ಆಗುತ್ತೆ. ವರ್ಷಗಳು 1 ವರ್ಷ 2 ವರ್ಷ 3 ವರ್ಷ 4 ವರ್ಷ 5 ವರ್ಷ ಆದರೂ ಚಿಂತೆ ಇಲ್ಲ. ನೀವು ವಾಷಿಂಗ್ ಮಿಷಿನ್ ತಂದು ಕ್ಲೀನ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. ಅಲ್ಲಿ ತುಂಬ ಗಲೀಜಿರುತ್ತೆ. ಚೆನ್ನಾಗಿ ನೀರು ಹಾಕಿ ತೊಳಿರಿ. ಅಲ್ಲಿ ಫಸ್ಟ್ ಅದು ಓಪನ್ ಮಾಡಿದ್ಮೇಲೆ ಅದ್ರ ಒಳಗಡೆ ಒಂದು ನಟ್ಟಿರುತ್ತೆ ಮಧ್ಯ. ನಾನು ಕ್ಲೀನ್ ಮಾಡಿದ ಮೇಲೆ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ, ತುಂಬ ಗಲೀಜಿತ್ತು ಅದಕ್ಕೆ. ನಟ್ಟನ್ನು ಸ್ಕ್ರೂ ಡ್ರೈವರಲ್ಲಿ ಆ ಥರ ಸ್ಪಾನರಲ್ಲಿ ಆ ರೀತಿ ಬಿಚ್ಕೊಂಡು ಲೂಸ್ ಮಾಡ್ಕೊಂಡು ಈ ಥರ ಕೈಯಲ್ಲಿ ತಿರುಗಿಸಿ ತೆಗೆದುಬಿಡಿ. ಒಂದೇ ನಟ್ಟಿರುತ್ತೆ ಅಷ್ಟೇ. ತುಂಬ ಸುಲಭ, ಏನೂ ಭಯ ಬೇಡ, ಹೆದರೋ ಅವಶ್ಯಕತೆ ಇಲ್ಲ. ಏನಾಗುತ್ತೋ ಏನೋ ಅಂತ ಏನಿಲ್ಲ. ಆ ರೀತಿ ಎರಡು ಆ ಕಡೆ ಈ ಕಡೆ ವೈಟ್ ರೋಲ್ ಇದಾವಲ್ವ, ಅಲ್ಲಿ ಕೈ ಹಿಡ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು, ಅದು ಟೈಟಾಗಿರುತ್ತೆ, ಸ್ವಲ್ಪ ಎತ್ತಿ ಅದನ್ನು ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಎತ್ತಿಬಿಡಿ ಜೋರಾಗೆ. ಹಂಗೆ ಹಿಡ್ಕೊಂಡು ಹಿಂಗೆ ಎತ್ತಿ ಅದನ್ನು ಹಂಗೆ ಆ ಕಡೆ ಈ ಕಡೆ ತಿರುಗಿಸಿ. ಆ ನಟ್ಟಲ್ಲಿ ಸಿಕ್ಕೊಂಡಿರುತ್ತೆ ಅಷ್ಟೇ, ಅದು ಏನಿಲ್ಲ. ಎತ್ಬಿಟ್ರೆ ತುಂಬ ಗಲೀಜಿರುತ್ತೆ ಅಲ್ಲಿ. ನೋಡಿದ್ರೆ ನಾನು ವಾಶ್ ಮಾಡಿದ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಇರುತ್ತೆ ಅಡಿ ಭಾಗ. ಈ ಸಂಧಿ ಒಳಗೆಲ್ಲ ಗಲೀಜು ಕೂತಿರುತ್ತೆ. ಹಲ್ಲುಜ್ಜೋ ಬ್ರಷಲ್ಲಿ ಅಥವಾ ನಿಮ್ಗೆ ಯಾವುದು ಕಂಫರ್ಟ್ ಅನಿಸುತ್ತೆ ಅದರಲ್ಲಿ ಚೆನ್ನಾಗಿ ಆ ಸಂಧಿ ಮೂಲೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡಿ. 1 ಗಂಟೆ ಇದಕ್ಕೆ ಅಂತ ಮೀಸಲಿಟ್ಬಿಡಿ, ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋಕ್ಕೆ ಅಂತಲೇ. ಅಂದರೆ ನೀವು 1-2 ತಿಂಗಳು 3 ತಿಂಗಳು ಕ್ಲೀನ್ ಮಾಡ್ತಾಯಿದ್ರೆ ಅಷ್ಟೊಂದು ಗಲೀಜಿರಲ್ಲ. 1-2-3 ವರ್ಷ ಆಗಿದ್ರೆ ಒಂಚೂರು ಗಲೀಜು ಕೂತಿರುತ್ತೆ. 5-6 ವರ್ಷ ಆಗಿದ್ರೂ ಪರವಾಗಿಲ್ಲ, ತೆಗೆದು ದಯವಿಟ್ಟು ಕ್ಲೀನ್ ಮಾಡಿ, ಗಲೀಜಿರುತ್ತೆ. ಅದೆಲ್ಲ ತೆಗೆದು ಈ ರೀತಿ ವಾಶ್ ಮಾಡ್ಕೊಂಡು ಚೆನ್ನಾಗಿ ನೀರು ಹಾಕಿ, ಈ ಹೋಲಲ್ಲೂ ಸೊಪ್ಪಿನ ಪುಡಿ ಕಟ್ಕೊಂಡ್ಬಿಟ್ಟಿರುತ್ತೆ, ಅದನ್ನು ಪೊರಕೆ ಕಡ್ಡಿ ಇರುತ್ತೆ, ಇಲ್ಲ ಉದ್ದ ಸೂಜಿ ಅದರಲ್ಲೆಲ್ಲ ಪಿನ್ನದಲ್ಲಿ ಹಿಂಗೆ ಕ್ಲೀನ್ ಮಾಡಿಬಿಡಿ. ಆ ತೂತನ್ನು ಪೊರಕೆ ಕಡ್ಡಿ ಹಾಕಿದರೆ ಸಾಕು, ಕ್ಲೀನ್ ಆಗುತ್ತೆ. ನೀಟಾಗಿ ಕ್ಲೀನ್ ಮಾಡಿಕೊಂಡು ನೋಡಿ, ಇದು ಅಲ್ಯೂಮಿನಿಯಮ್ದು ಅದು ಇದೆಯಲ್ಲ ಒಳಗಡೆ, ಅದು ಅಲ್ಲಿ ಬಟ್ಟೆಯ ಗುಂಜು ಸ್ಟೀಲ್ ಬ್ರಷ್ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಉಜ್ಜಿಬಿಡಿ. ಅಡಿಗೆ ಹಿಂಗೆ ಹಾಕಿ ಪೇಂಟಿಂಗ್ ಬ್ರಷಲ್ಲೆಲ್ಲ ಉಜ್ಜಿ, ಆಯಿತಾ. ನೋಡಿ, ಆ ನೀರು ಉಜ್ಜೋಕ್ಕೆ ನೀರು ಹೇಗೆ ಬಿಟ್ಕೊಳ್ಳೋದಂತ ತೋರಿಸ್ತೀನಿ. ಸ್ವಿಚ್ ಹಾಕಿ ಪವರ್ ಆನ್ ಮಾಡಿ ರಿನ್ಸಿಗೆ ಹಾಕ್ತೀವಲ್ವ ಬಟ್ಟೆ ನೆನೆಸೋದಕ್ಕೆ, ಆ ಆಪ್ಷನಿಗೆ ಹೋಗಿ ಕ್ವಿಕ್ ವಾಶಿಗೆ ಇಟ್ಕೊಳ್ಳಿ. ರಿನ್ಸಿಗೆ ಹೋಗಿ ಸ್ಟಾರ್ಟ್ ಕೊಟ್ಬಿಡಿ, ನೀರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ರಿನ್ಸಿಗೆ ಹೋಗಿ ಸ್ಟಾರ್ಟ್ ಕೊಟ್ಟರೆ ನೀರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅಲ್ಲಿ ಚೆನ್ನಾಗಿ ಉಜ್ಕೊಳ್ಳಿ. ಒಂದಿಷ್ಟು ನೀರು ಬರ್ತಾ ಇರುತ್ತಲ್ಲ, ಅವಾಗ ಏನೂ ಆಗೋಲ್ಲ, ಯಾವ ಭಯನೂ ಬೇಡ. ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೀರು ಆಪ್ಷನ್ ಇರುತ್ತಲ್ಲ ಲೆವೆಲ್ ಎಷ್ಟು ಇಟ್ಕೋಬೇಕು ಅಂತ, ಅದರಲ್ಲಿ 1 ಪಾಯಿಂಟಿಗೆ ಇಟ್ಕೊಂಡ್ರೆ ಸಾಕು. ನೀವು ಸ್ವಲ್ಪ ನೀರಾದರೆ ಸಾಕಲ್ಲ ಉಜ್ಜೋದಕ್ಕೆ, ಅದಕ್ಕೆ ಯಾವ ಭಯನೂ ಬೇಡ. ಆ ರೀತಿ ನೀಟಾಗಿ ಉಜ್ಕೊಳ್ಳಿ. ಇಲ್ಲ ಬಕೆಟಲ್ಲಿ ಜಗ್ಗಲ್ಲಿ ಬೇಕಾದರೂ ನೀವು ತೆಗೆದು ಹಾಕ್ಕೋಬೋದು, ಹಾಕ್ಕೊಂಡು ಉಜ್ಬೋದು. ಈ ರೀತಿ ನೀರು ಬರ್ತಾ ಇರುತ್ತೆ, ಚೆನ್ನಾಗಿ ಉಜ್ಜಿಬಿಡಿ. ಉಜ್ಜಿದ ಮೇಲೆ ನೀರು ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ ಅದು. ಆ ನೀರನ್ನು ಹೇಗೆ ಹೋಗಿಸ್ಬೇಕಂತ ಹೇಳ್ತೀನಿ. ನೋಡಿ, ಈ ರೀತಿ ಅಡಿಗೆಲ್ಲ ಹಾಕಿ ಪೇಂಟಿಂಗ್ ಬ್ರಷು ಸ್ಟೀಲ್ ಬ್ರಷು ಎಲ್ಲ ಹಾಕಿ ಚೆನ್ನಾಗಿ ಉಜ್ಜಿ. ತುಂಬ ಕೊಳೆ ಇರುತ್ತೆ, ಯಾವ ಭಯನೂ ಬೇಡ, ಉಜ್ಜಿ. ನೀವು ಅದನ್ನು ಮತ್ತೆ ಒರೆಸ್ಬೇಕು ಅಂತ ಏನಿಲ್ಲ. ಈ ರೀತಿ ನೀರು ಬಿಟ್ಕೊಂಡು ಈಗ ಅದನ್ನು ಏನು ಮಾಡಬೇಕು, ನೀರು ತುಂಬ್ಕೊಂಡಿರುತ್ತಲ್ಲ ಉಜ್ಜಿದಾಗ ಒಂದು ಬಕೆಟ್ ನೀರು ಫುಲ್ ಸುರಿದ್ಬಿಡಿ, ಏನು ತೊಂದರೆ ಇಲ್ಲ.
ಚೆನ್ನಾಗಿ ಉಜ್ಜಿ ಲಾಸ್ಟಿಗೆ ಕೊನೆಗೆ ಸ್ಪಿನ್ನಿಗೆ ಹಾಕ್ಬಿಟ್ರೆ ಆಯಿತು. ವಾಟರ್ ಲೆವೆಲ್ 1ಗೆ ಇಟ್ಕೊಂಡು ಕ್ವಿಕ್ ವಾಶಿಗೆ ಇಟ್ಕೊಂಡು ಲಾಸ್ಟ್ ಸ್ಪಿನ್ ಇರುತ್ತೆ, ಪವರ್ ಸ್ಪಿನ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕೊಟ್ಟು ಸ್ಟಾರ್ಟ್ ಕೊಟ್ಬಿಟ್ರೆ ಚೆನ್ನಾಗಿ ಗರ್ರ ಅಂತ ತಿರುಗಿ ನೀರೆಲ್ಲ ಹೋಗುತ್ತೆ ನೋಡಿ. ಆ ಟಾರ್ಚ್ ಅದು ಹಿಂಗೆ ಕ್ಯಾಪ್ ಓಪನ್ ಮಾಡಿದ್ರೆ ಕೊಯ್ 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 ಏನು ಸೌಂಡ್ ಬರುತ್ತೆ, ಸ್ಪಿನ್ ಆಗೋದೇ ಇಲ್ಲ ಅದು. ಅದಕ್ಕೆ ಹಿಂಗೆ ಕ್ಯಾಪ್ ಮೇಲೇ ಇಟ್ಟು ನಾನು ತೋರಿಸ್ತಾ ಇದ್ದೀನಿ. ಆ ಟಾರ್ಚ್ ಹಾಕಿದ್ದೀನಿ, ಆ ಬೆಳಕಿಗೆ ಸರಿ ಕಾಣಿಸ್ತಾ ಇಲ್ಲ ನೋಡಿ. ಈಗ ಅದು ಫ್ಲ್ಯಾಶ್ ಲೈಟ್ ಆಫ್ ಮಾಡ್ತೀನಿ, ಅದು ಕಾಣಿಸುತ್ತೆ ತಿರುಗೋದು. ನೀಟಾಗಿ ಚೆನ್ನಾಗಿ 1 ನಿಮಿಷ ಅಷ್ಟೇ. ಈಗ ಅದು ಸ್ಪಿನ್ನಿಗೆ ಹಾಕಿದಾಗ ಒಂದು 5 ನಿಮಿಷಕ್ಕೆ ಟೈಮ್ ಕೇಳಿರುತ್ತೆ ವಾಷಿಂಗ್ ಮಿಷಿನ್, ಅಷ್ಟೇ ಹೊತ್ತು ಬಿಡಬೇಕಂತ ಇಲ್ಲ. ಅದು ಹಿಂಗೆ ತಿರುಗಿ ಎಷ್ಟು ನೀರು ಹೋಗುತ್ತೋ ಆವಾಗ ಅದು ಆಫ್ ಮಾಡಿಬಿಟ್ರೆ ಮುಗೀತು, ಯಾವ ತೊಂದರೆನೂ ಇಲ್ಲ. ಅದು ಅಷ್ಟೇ ನಿಮಿಷ ಸ್ಪಿನ್ ಮಾಡಬೇಕಂತ ಏನಿಲ್ಲ ನೋಡಿ. ಈಗ ಸ್ಪಿನ್ ಆಗುತ್ತೆ ನೋಡಿ, ಅದು ನೀರು ಹೋಗ್ತಾ ಇದೆ ಅಷ್ಟು ಸೊಯ್ ಅಂತ. ಆ ಸೌಂಡು ಕೇಳುತ್ತೆ, ಚೆನ್ನಾಗಿರುತ್ತೆ ನಿಮಗೆ ತೋರಿಸೋದಕ್ಕೆ. ಆದರೆ ಅದು ನಮ್ಮ ಮಕ್ಕಳು ತುಂಬ ಗಲಾಟೆ ಮಾಡ್ತಾಯಿದ್ವು, ಟಿ ವಿ ಜೋರಾಗಿ ಹಾಕ್ಕೊಂಡ್ಬಿಟ್ಟಿದ್ರು, ಅದಕ್ಕೆ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ ನೋಡಿ. ಅದು ಸ್ಪಿನ್ ಆಗ್ತಾಯಿದೆ ನೋಡಿ, ತಿರುಗ್ತಾ ಇದೆ, ನೀರೆಲ್ಲ ಹೋಗುತ್ತೆ. ನೀಟಾಗಿ ಉಜ್ಕೊಂಡು ವಾಷಿಂಗ್ ಮಿಷಿನ್ ಕ್ಲೀನ್ ಆಗುತ್ತೆ, ಯಾವ ಸ್ಮೆಲ್ಲು ಬರಲ್ಲ. ಇದನ್ನು ಚೆನ್ನಾಗಿ ಅದ್ರ ಮೇಲೆ ಮಧ್ಯೆ ನಟ್ಟಿಟ್ಟಿರ್ತೀವಲ್ಲ, ನಟ್ಟು ತೆಗ್ದಿರ್ತೀವಲ್ಲ, ಅಲ್ಲಿ ಅದೇ ಪಾಯಿಂಟಿಗೆ ಇಟ್ಟು ಚೆನ್ನಾಗಿ ಹಿಂಗೆ ಅದು ಪ್ರೆಸ್ ಮಾಡಿದ್ರೆ ಆಯಿತು. ಟಕ್ಕನ್ನೆಲ್ಲ ಏನಿಲ್ಲ, ಸುಮ್ಮನೆ ಇಟ್ಟು ಹಿಂಗೆ ತಿರುಗಿಸಿದ್ರೆ ಸಾಕು, ಅದನ್ನು ಅದು ಕೂರತ್ತೆ. ಅದನ್ನು ನಟ್ಟಿತ್ತಲ್ಲ ಅದನ್ನು ಹಾಕ್ಬಿಡೋದು ಮಧ್ಯ ಹಾಕಿ ಟೈಟ್ ಮಾಡಿಬಿಟ್ರೆ ವಾಷಿಂಗ್ ಮಿಷಿನ್ ಕ್ಲೀನ್ ಆದಂಗೆ. ಭಯ ಬೇಡ, ದಯವಿಟ್ಟು ಕ್ಲೀನ್ ಮಾಡ್ಕೊಳ್ಳಿ, ಯಾವ ಸ್ಮೆಲ್ ಇರಲ್ಲ, ಬಟ್ಟೆ ಒಳಗಡೆ ಗುಂಜು ಗುಂಜು ಥರ ಕೊಳೆ ಥರ ಬಂದು ಕೂರಲ್ಲ. ಬೆಡ್ಶೀಟೆಲ್ಲ ಹಾಕ್ತಿರ್ತೀವಲ್ವ, ಅದಕ್ಕೆ ನೋಡಿ ಈ ರೀತಿ 2 ಪಾಯಿಂಟ್ ಕೊಟ್ಟಿರ್ತಾರೆ ಮಧ್ಯ ಕ್ಯಾಪಿಗೆ, ಟಕ್ ಅಂತ ಹಿಂಗೆ ಕೂರಿಸಿದ್ರೆ ಆಯ್ತು. ಆ ಪಾಯಿಂಟಿಗೆ ಹಿಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಟಕ್ ಅಂತ ಸೌಂಡ್ ಬರುತ್ತೆ, ಅಲ್ಲಿಗೆ ವಾಷಿಂಗ್ ಮಿಷಿನ್ ಕ್ಲೀನ್ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ.